ಹಾಯ್ ಹೆಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಏನಂತ ಹೇಳಿದ್ರೆ, ಸೊ ಇವತ್ತು ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಂದು ಗೋಂಡ್ದು ಪ್ರೈಸ್ ಎಷ್ಟಾಯಿತು, ಸೊ ಸೆಟ್ಟಿಂಗ್ ಹಿಂಗೆ ಮಾಡಿದೆ, ಯಾವ ರೀತಿ ಕಾಸ್ಟ್ ಆಯ್ತು ನನಗೆ, ಸೊ ನೀವು ಯಾವ ಥರ ಗೋಂಡ್ ಇಕ್ಬೇಕಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಸೊ ಲಾಸ್ಟ್ ಕಂಟೆಂಟ್ ನೋಡಿ ಗೈಸ್, ನನಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಾನು ಈ ಥರ ಕಂಟೆಂಟ್ ಇನ್ನೂ ಮಾಡ್ತಾ ಇರ್ತೀನಿ. ಸೊ ಬನ್ನಿ ಗೈಸ್ ಹೋಗೋಣ. ಸೊ ಗೈಸ್, ನಾನು ಹೇಳಿದ್ನಲ್ಲ ಗೋಂಡ್ದು ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ ಅಂತ. ಸೊ ನಾನು ಸ್ಟಾರ್ಟಿಂಗಲ್ಲಿ ಇದ್ದಾಗ ಬರೀ ಒಂದು ಗೂಡು ಮಾತ್ರ ಇಕ್ಕಿದ್ದಿದ್ದು ನಾನು. ಸೊ ಈ ಒಂದು ಗೂಡು ಎತ್ಕೊಂಬರೋವಾಗ ನನಗೆ ಫ್ರೆಂಡ್ ಮನೆಯಿಂದ ಫ್ರೀಯಾಗಿ ಎತ್ಕೊಂಬಂದಿದ್ದೆ ಈ ಗೂಡನ್ನ. ಇದೇನೊಂದು 4 ಜೊತೆ ಇದೆ. ಸೊ ನಾನು ಎಲ್ಲದನ್ನ ಒಂದು ಜೋಡಿ ಹಾಕಿದ್ದೀನಿ, ಮೇಲೆ ಮಿಕ್ಕಿದ ಸಿಂಗಲ್ಗಳೈತೆ. 1 2 3 4 5 6 ಸಿಂಗಲ್ ಇದೆ, ಒಂದು ಜೋಡಿ ಇದೆ. ಸೊ ಅದನ್ನ ಪಾರ್ಟಿಷನು ಎತ್ಬಿಟ್ಟು ನಾವು ತಿರ್ಗಾ ಹಾಕ್ಕೊಬೋದು, ತೊಂದರೆ ಏನೂ ಇಲ್ಲ. ಸೊ ಇದು ಬಂದುಬಿಟ್ಟು ನಾನು ಫಸ್ಟ್ ಎತ್ಕೊಂಬಂದಿರೋದು ಗೈಸ್. ಇದೇನಿದೆ ಈ ಗೂಡನ್ನ ಫಸ್ಟ್ ಎತ್ಕೊಂಬಂದಿರೋ ಗೂಂಡಿದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಈ ಗೂಂಡ್ ಏನಿದೆ, ಇದು ಬಂದುಬಿಟ್ಟು 2700 ಏನೋ ಆಯಿತು. ಇದನ್ನು ಫ್ರೆಂಡ್ ಹತ್ರದಿಂದ ಎತ್ಕೊಂಬಂದಿರೋದು. ಯಾಕಂತ ಹೇಳಿದ್ರೆ ಅವ್ನ ಮನೇಲಿ ಕಳ್ತನ ಆಗೋಯ್ತು. ಅವ್ನಿಗೆ ಸ್ಟೀಲ್ ಗೂಂಡ್ ನಾನು ಏನು ನಿಮಗೆ ಇನ್ಸ್ಟಾಗ್ರಾಮಲ್ಲೂ ಅಪ್ಡೇಟ್ ಮಾಡಿದ್ದೀನಿ, ಯಾವ ಥರ ಗೂಂಡ್ ಇಡಬೇಕು ಸ್ವಲ್ಪ ಸೇಫ್ಟಿಗೆ ಅಂತೇಳ್ಬಿಟ್ಟು. ಸೊ ಈ ಗೂಂಡ್ ಒಂದು ಗೂಂಡ್ ಗೈಸ್, ಆ ಗೂಂಡು ನಿಮ್ಗೆ ತೋರಿಸ್ತೀನಿ ಓಪನ್ ಮಾಡಿ. ಸೊ ಇದೆಲ್ಲ ನನಗೆ ಆಲ್ಮೋಸ್ಟ್ ಹತ್ರ 3000 ಒಳಗಡೆ ಬಿತ್ತು, ಸರಿನಾ. ಇನ್ನೊಂದು ಆ ಗುಂಡು ಸ್ಟೀಲ್ ಗುಂಡು, ಅದು ಬಂದುಬಿಟ್ಟು ಒಂದು 2500 ರುಪೀಸ್ ಆಯ್ತು ಗೈಸ್. ಅದು ಕೂಡ ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಗೈಸ್, ಏನಂತ ಹೇಳಿದ್ರೆ ಈ ಗೂಂಡು ಬಂದುಬಿಟ್ಟು ನನಗೆ 2500 ಬಿತ್ತು ನನಗೆ ಈ ಗೂಂಡು. ಸೊ ಈ ಗೂಂಡಲ್ಲಿ ಏನಂತ ಹೇಳಿದ್ರೆ, ನಾವು ಅವ್ರು ಬಂದುಬಿಟ್ಟು ಫಸ್ಟ್ ಇಕ್ಕಿರೋರು 4 ಜೋಡಿ 12 ಜೋಡಿ ಇಕ್ತಾಯಿದ್ರು ಈ ಗೂಂಡಲ್ಲಿ. ನಮಗೆ ಅಷ್ಟು ಕಂಜೆಸ್ಟೆಡ್ ಬೇಡ ಅಂತೇಳ್ಬಿಟ್ಟು ನಾವು ಸ್ವಲ್ಪ ಮೂವ್ ಮಾಡ್ಕೊಂಡು ಇದು ಈ ಥರ ಸೆಟ್ ಮಾಡ್ಕೊಂಡಿದ್ದೀರಿ. ಸೊ ಏನಂತ ಹೇಳಿದ್ರೆ ಗೈಸ್, ನಾನು ಈ ಥರ ಅಪ್ಡೇಟ್ಸ್ ನಿಮ್ಗೆ ಇನ್ನೂ ಕೊಡ್ತಾ ಇರ್ತೀನಿ. ಮರಿಗಳ್ದು ರೀಸೆಂಟಾಗಿ ಆಗಿರೋ ನಮ್ಮ ಮರಿಗಳ್ದೆಲ್ಲ ಆಲ್ಮೋಸ್ಟ್ 0 ಕಲೀಲಲ್ಲಿದೆ, ಅದ್ರದ್ದು ಅಪ್ಡೇಟ್ ಕೊಡ್ತೀನಿ ನಿಮಗೆಲ್ಲ. ಫುಲ್ KG ಅಪ್ಡೇಟ್ ಕೊಡ್ತೀನಿ ನಿಮಗೆ. ಏನಂತಂದರೆ ಇದೇ ಥರ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ಕೊಳ್ಳಿ ಗೈಸ್. ನನಗೆ ತುಂಬ ಹೆಲ್ಪ್ ಆಗುತ್ತೆ ಈ ಥರ ವೀಡಿಯೋಸ್ ಮಾಡ್ತಾ ಇರೋಕ್ಕೆ, ಮೋಟಿವೇಟ್ ಆಗುತ್ತೆ ನಿಮ್ಮ ಸೈಡಿಂದ. ಸೊ ಒಂದೇ ನಾನು ನಿಮ್ಮ ಸೈಡಿಂದ ಕೇಳ್ಕೊಳೋದು. ಸೊ ಯಾವಾಗಲೂ ನಿಮ್ಮಿಂದ ನಾನು ನಿಮ್ಮ ಪ್ರೀತಿಯ. ಸೊ ಲವ್ ಯು ಆಲ್ ಗೈಸ್. ಸಿ ಯು ಇನ್ ದಿ ನೆಕ್ಸ್ಟ್ ವಿಡಿಯೋ.